ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬನ್ನಿ ವೀಕ್ಷಕರೇ, ಹೊತ್ತಿನ ಪ್ರಮುಖ ಸುದ್ದಿಗಳಲ್ಲಿ ಏನಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಬೆಳಗಾವಿ ಜಿಲ್ಲೆ ಸವದತ್ತಿಯಲ್ಲಿ ನೆಲೆಸಿರುವಂತಹ ಯಲ್ಲಮ್ಮನ ದೇವಸ್ಥಾನದಲ್ಲಿ ಕಾಣಿಕೆ ಹರಿದು ಬಂದಿದೆ. ಕೇವಲ 55 ದಿನಗಳಲ್ಲಿ 1.35 ಕೋಟಿ ರೂಪಾಯಿಯಷ್ಟು ಹಣ ಸಂಗ್ರಹವಾಗಿದೆ. ಇನ್ನು ಹುಂಡಿಯಿಂದ ದುಡ್ಡನ್ನ ಎಣಿಕೆ ಮಾಡಲಾಗ್ತಾ ಇದ್ದು ಈ ಸತ್ಯ ಹೊರಬಿದ್ದಿದೆ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಫೇಮಸ್. ಕೇವಲ ಉತ್ತರ ಕರ್ನಾಟಕ ಭಾಗ ಮಾತ್ರವಲ್ಲದೆ ಮಹಾರಾಷ್ಟ್ರ ಆಂಧ್ರ ತೆಲಂಗಾಣದಿಂದಲೂ ಕೂಡ ಭಕ್ತರು ಇಲ್ಲಿಗೆ ಬರ್ತಾ ಇರ್ತಾರೆ. ಯಾವಾಗ್ಲೂ ಕೂಡ ರಶ್ ಆಗಿರುವಂತಹ ದೇವಸ್ಥಾನ ಇದು. ಈಗ ಕೇವಲ 55 ದಿನಗಳಲ್ಲಿ ಅಂದ್ರೆ ಈ ಶ್ರಾವಣ ಮಾಸದಲ್ಲಿ ಒಟ್ಟು 1.35 ಕೋಟಿ ರೂಪಾಯಿಯಷ್ಟು ಹಣ ಸಂಗ್ರಹವಾಗಿದೆ. ಸಂವಿಧಾನದ ಕಗ್ಗೊಲೆ ಮಾಡಿದವರು ಕಾಂಗ್ರೆಸ್ನವರು ಅಂತ ಬೆಳಗಾವಿಯ ಸಂಸದ ಶೆಟ್ಟರ್ ಅವರು, ಜಗದೀಶ್ ಶೆಟ್ಟರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಅಂತಹ ರೂಲ್ಸ್ ಅನ್ನ ತಗೊಂಬಂದು, ಅಂದ್ರೆ ಈ ಹಿಂದಿನ ಕಾಲದಲ್ಲಿ ಏನು ಎಮರ್ಜೆನ್ಸಿ ಅನ್ನೋದನ್ನ ಹೇರಲಾಗಿತ್ತು ಭಾರತದಲ್ಲಿ, ಇಂತಹ ಸಮಯವನ್ನ ಹೇರಿ ನಮ್ಮ ದೇಶದ ಸಂವಿಧಾನದ ಕಗ್ಗೊಲೆ ಮಾಡಿದಂಥವ್ರು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ. ಸೊ ಇವರೆಲ್ಲ ಕಾಂಗ್ರೆಸ್ನವರೇ ತಾನೇ. ಅದೇ ಒಂದು ಅನುಶಾಸನವನ್ನ ಅಥವಾ ಅದೇ ಒಂದು ದಾರಿಯನ್ನ ಈಗಿನ ಕಾಂಗ್ರೆಸ್ನವರು ಕೂಡ ತುಳಿತಾ ಇದ್ದಾರೆ. ಅವರೇನು ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ ಅಂತ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ನವರು ಸಂವಿಧಾನದ ಬಗ್ಗೆ ಮಾತನಾಡುವ ನೈತಿಕತೆಯನ್ನ ಹೊಂದಿಲ್ಲ. ಯಾಕೆಂದ್ರೆ ಸಂವಿಧಾನದ ಕಗ್ಗೊಲೆಯನ್ನ ಮಾಡಿದವರು ಮೊದಲು ಕಾಂಗ್ರೆಸ್ನವರೇ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಅವರು ಸಾಕಷ್ಟು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪ್ರಜಾತಂತ್ರಕ್ಕೆ ಮಾರ್ಗ ತಂದವರು ಅವರು ಕಾಂಗ್ರೆಸ್ ಅವರು ಏನದು ಎಮರ್ಜೆನ್ಸಿ ತೊಗೊಂಬಂದು ಇಡೀ ಪ್ರಜಾತಂತ್ರ ಕಗ್ಗೊಲೆ ಮಾಡಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿ ಅವರು ಇದ್ದಾಗ. ಇನ್ನು ಏನು ಸಂವಿಧಾನ ಹಿಡ್ಕೊಂಡು ಇವರು ಪ್ರಜಾತಂತ್ರ ರಕ್ಷಣೆ ಏನು ಮಾಡೋಕೆ ಹೋಗ್ತಾರೆ ಇವರು ಸುಮ್ಮನೆ. ಅದೊಂದು ಹೆಂಗೆ ಅಂತ ಹೇಳ್ಬೋದು, ಲಕ್ಷಾಟಿಗೆ ಅಂತಾರಲ್ಲ ಹಂಗೆ ಅಂತ ತಿಳ್ಕೊಬೋದು. ಪ್ರಯತ್ನ ಇರ್ಬೇಕು, ಅದು ಮಾಡಿದ್ವಿ. ಮತ್ತು ಅದರ ಜೊತೆಗೆ ಇನ್ನೇನು 2-3 ಇಶ್ಯೂ ಇದಾವೆಲ್ಲ, ಪೆಂಡಿಂಗ್ ಇಶ್ಯೂ. ಒಂದು ಬೆಳಗಾವಿಯಿಂದ ಕಿತ್ತೂರು ಧಾರವಾಡದವರೆಗೆ ರೈಲ್ವೆ ಲೈನ್, ಅಲ್ಲೇನು 2 ವರ್ಷದಿಂದ ಆ ಲ್ಯಾಂಡ್ ಎಕ್ವಿಷನ್ ಮಂದಗತಿಯಿಂದ ನಡೀತಾ ಇತ್ತಲ್ಲ, ಅದು ಸ್ಪೀಡಪ್ ಮಾಡಿದ್ದಾರೆ. ಒಂದು ಟೈಮ್ ಬಾಂಡ್ ಕೊಟ್ಟು ಈಗ ಕಳೆದ ತಿಂಗಳ ಒಂದಿಷ್ಟು ಟೈಮ್ ಬಾಂಡ್ ಕೊಟ್ಟಿದ್ದೆ. ಜೆ ಎಮ್ ಸಿನ ಆಗಿದ್ದೀನಿ ಎಷ್ಟೋ ಕಡೆ, ಈಗಾಗಲೇ ಭಾಳಷ್ಟು ಜೆ ಎಮ್ ಸಿ ಭಾಳಷ್ಟು ವಿಲೇಜಲ್ಲಿ ಜೆ ಎಮ್ ಸಿ ಮಾಡಿದ್ದಾರೆ. ಮತ್ತು ಇನ್ನೊಂದು 3-4 ವಿಲೇಜ್ಗಳು ಬಂದಿದ್ದಾವೆ. ಆಲ್ಮೋಸ್ಟ್ ಮೇಜರ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇದೆ. ಹೀಗಾಗಿ ಇನ್ನು ವಿದಿನ್ ಫ್ಯೂ ಮಂತ್ಸ್ ಲ್ಯಾಂಡ್ ಎಕ್ವೇಷನ್ ಪ್ರೊಸೆಸ್ ಕಂಪ್ಲೀಟ್ ಆಗ್ತದೆ, ಅದಾದ್ಮೇಲೆ ರೈಲ್ವೆ. ಶಾಸಕ ಮುನಿರತ್ನ ಅವರು ಮಾತನಾಡಿದಂತಹ ಆಡಿಯೋ ಸ್ಫೋಟಕ ಆಡಿಯೋ ಇದೀಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇನ್ನು ಈ ರೀತಿ ಆಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಇದ್ರ ಬಗ್ಗೆ ಕಾಂಗ್ರೆಸ್ನವರು ಸಾಕಷ್ಟು ಆಕ್ರೋಶವನ್ನ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಇದಕ್ಕೇನು ಉತ್ತರ ಕೊಡ್ತೀರಾ ಬಿಜೆಪಿಗರೇ ಅಂತ ಮಾಜಿ ಸಂಸದ ಡಿ ಕೆ ಸುರೇಶ್ ರವರು ಪ್ರಶ್ನೆಯನ್ನ ಮಾಡಿದ್ದಾರೆ ಬಿಜೆಪಿಗರಿಗೆ. ಎರಡು ಜಾತಿಗಳ ಮಧ್ಯೆ ಅಥವಾ ಎರಡು ಸಮಾಜದ ನಡುವೆ ಒಂದು ಬೆಂಕಿ ಹಚ್ಚುವಂತಹ ರೀತಿಯಲ್ಲಿ ಮಾತನಾಡಿದ್ದಾರೆ, ಆ ತರಹದ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಹೀಗಾಗಿ ಈ ಬಗ್ಗೆ ಉತ್ತರವನ್ನ ಕೊಡಿ ಅಂತ ಬಿಜೆಪಿಗರಿಗೆ
ಸವಾಲನ್ನು ಹಾಕಿದ್ದಾರೆ ಡಿಕೆ ಸುರೇಶ್ ಅವರು. ಶಾಸಕ ಮುನಿರತ್ನ ಅವರು ಮಾತನಾಡಿದಂತಹ ಆಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅವಾಚ್ಯ ಶಬ್ದಗಳಿಂದ ಒಬ್ಬ ವ್ಯಕ್ತಿಗೆ ನಿಂದಿಸಿದ್ದು, ಇದೀಗ ಈ ಬಗ್ಗೆ ಸ್ಪಷ್ಟೀಕರಣವನ್ನ ಕೇಳ್ತಾ ಇದ್ದಾರೆ ಅಥವಾ ಉತ್ತರವನ್ನ ಕೇಳ್ತಾ ಇದ್ದಾರೆ ಕಾಂಗ್ರೆಸ್ಸಿಗರು. ಮುನಿರತ್ನ ಅವರು ಎರಡು ಸಮಾಜದ ನಡುವೆ ಬೆಂಕಿ ಹಚ್ಚುವಂತಹ ಕೆಲಸ ಮಾಡಿದ್ದಾರೆ. ಈ ತರಹದ ಹೇಳಿಕೆಯಿಂದ ಸಮಾಜದಲ್ಲಿ ಯಾವ ರೀತಿ ಒಗ್ಗಟ್ಟು ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಮತ್ತು NDA ಪಕ್ಷದ ರಾಜ್ಯದ ಮುಖಂಡರುಗಳು ಸ್ಪಷ್ಟವಾಗಿ ಹೇಳಬೇಕು. ಸ್ಪಷ್ಟವಾಗಿ ಅಂತ ಅಂದ್ರೆ ವಾರಕ್ಕೊಂದ್ಸಾರಿ ಬಂದು ಎಲ್ಲರನ್ನೂ ಏನೋ ಭಾಷಣ ಮಾಡಿಬಿಟ್ಟು ಏನೋ ಮಾಧ್ಯಮಗಳ ಮುಂದೆ ಹೇಳ್ಬಿಟ್ಟು ಹೋಗ್ತಿರಲ್ಲ, ಈಗ ನಿಮ್ಮ ನೈತಿಕತೆ ಬದ್ಧತೆಯ ಪ್ರದರ್ಶನ ಆಗಬೇಕಾಗಿತ್ತು. ಅದಲ್ಲದೆ ಎರಡು ಜಾತಿಗಳ ಧರ್ಮಗಳ ಮಧ್ಯೆ ಸಂಘರ್ಷ ತರುವಂತ ಪ್ರಯತ್ನ ಒಕ್ಕಿಲಗ ಸಮುದಾಯವನ್ನ ಎಷ್ಟು ಕೀಳಾಗಿ ಕಂಡಿದ್ದಾರೆ ಅಂತಕ್ಕಂಥದ್ದು ಇದು ಅವ್ರದ್ದು ಮೊದಲನೇದೇನಲ್ಲ. ಈ ಹಿಂದೆನೂ ಕೂಡ ಒಕ್ಕಲಿಗ ಸಮುದಾಯವನ್ನ ಬಹಳ ಕೀಳಾಗಿ ನೋಡಿದ್ರು. ಸೊ ಇಂಥ ಒಂದು ಪ್ರಸಂಗಗಳನ್ನ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಯಾವ ರೀತಿ ಅರಗಿಸ್ಕೊಳ್ತಾ ಇದ್ದಾರೆ, ಸೊ ಅವರ ಮೌನ ಇವತ್ತವರೆಗೂ ಕೂಡ ಯಾರು ಕೂಡ ರಿಯಾಕ್ಷನ್ಸ್ ಅನ್ನ ಕೊಟ್ಟಿಲ್ಲ. ನಿನ್ನೆ ಮಧ್ಯಾಹ್ನ ಆದಂತಹ ಘಟನೆಗಳಿಗೆ ಒಬ್ಬೇ ಒಬ್ಬ ಭಾರತೀಯ ಜನತಾ ಪಕ್ಷದ ನಾಯಕರು ಕೂಡ ಹೇಳಿಕೆಗಳನ್ನ ಬಿಡುಗಡೆ ಮಾಡಲಿಲ್ಲ. ನಾನು ಅನ್ಕೊಂಡಿದ್ದೆ ಬಹುಶಃ ಅವರಿಗೆ ನೈತಿಕತೆ ಇತ್ತು, ಮಾತುಕತೆ ಇತ್ತು ಅಂತ ಅಂದ್ರೆ ಅವರನ್ನ ಇಷ್ಟೊತ್ತಿಗಾಗಲೇ ಡಿಸ್ಮಿಸ್ ಮಾಡಬೇಕಾಗಿತ್ತು. ಇಡೀ ದೇಶ ಬೆಚ್ಚು ಬೀಳುವಂತ ಪದಗಳನ್ನ ಇವತ್ತು ಒಬ್ಬ ಮಾಜಿ ಮಂತ್ರಿಗಳು ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಇವತ್ತು ನಾವುಗಳು ಪ್ರಶ್ನೆಯನ್ನ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಎರಡು ಜಾತಿಗಳನ್ನ ಎತ್ಕಟ್ಟುವಂತ ಕೆಲಸ ಆಗಿದೆ. BBMP ಅಧಿಕಾರಿಗಳು ನಮ್ಮ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅಂತ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರುವಂತಹ ಹೆಣ್ಮಕ್ಕಳು ಆರೋಪಿಸಿದ್ದಾರೆ. ಏಕವಚನದಲ್ಲಿ ಮಾತನಾಡ್ತಾರೆ, ಮರ್ಯಾದೆ ಇಲ್ಲದೆ ಹೋಗೆ ಬಾರೆ ಅಂತೆಲ್ಲ ಕರೀತಾರೆ ಅಂತ ಆ ಹೆಣ್ಣು ಮಕ್ಕಳು ಆರೋಪಿಸಿದ್ದಾರೆ. ಬನ್ನಿ ಹಾಗಾದ್ರೆ ಯಾವ ಏರಿಯಾ ಅದು, ಇಲ್ಲಿನ ಸಮಸ್ಯೆ ಏನು ಅನ್ನೋದನ್ನ ನೋಡೋಣ. BBMP ಅಧಿಕಾರಿಗಳು ಬೀದಿ ಬದಿ ವ್ಯಾಪಾರಸ್ಥರನ್ನ ಅವರು ವ್ಯಾಪಾರ ಮಾಡ್ತಾ ಇದ್ದ ಜಾಗಗಳಿಂದ ಎತ್ತಂಗಡಿ ಮಾಡಿಸಿದ್ದಾರೆ. ಅಲ್ಲದೆ ಏಕವಚನದಲ್ಲಿ ಹೋಗೆ ಬಾರೆ ಅಂತೆಲ್ಲ ಹೆಣ್ಣು ಮಕ್ಕಳಿಗೆ ಮಾತನಾಡಿದ್ದಾರಂತೆ. ಹೀಗಾಗಿ ನಾವೇನು ಅವ್ರ ಮನೆ ಆಳ ಅಥವಾ ಅವ್ರ ಗುಲಾಮ್ರ ಅಂತ ಪ್ರಶ್ನೆ ಮಾಡಿದ್ದಾರೆ ಆ ಹೆಣ್ಣು ಮಕ್ಕಳು. ಇವಾಗ ವ್ಯಾಪಾರ ಮಾಡೋದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ, ಬೇರೆ ಪರ್ಯಾಯ ಜಾಗವನ್ನಾದ್ರೂ ಹುಡುಕಿ ಕೊಡಿ ಅಂತ ಹೆಣ್ಣು ಮಕ್ಕಳು ಅಳಲನ್ನ ತೋಡ್ಕೊಂಡಿದ್ದಾರೆ ಮಾಧ್ಯಮದವ್ರ ಮುಂದೆ. ಬೆಂಗಳೂರೆಲ್ಲ ಐತಲ್ಲ ಬೀದಿ ವ್ಯಾಪಾರ, ನಮಗೆ ಯಾಕೆ ಕಷ್ಟ ಎಷ್ಟಾದರೆ ಅದರಲ್ಲಿ ಮಾತಾಡೋದು, ಮಾತಾಡೋ ಭಾಷೆ ಒಳ್ಳೆ ಅಂದ್ರೆ ನಾವೇನ ಅವ್ರ ಮನೆ ಆಳಗ್ಲಲ್ಲ, ಬಾರೆ ಹೋಗಿ ಅಂದ್ರೆ ಅದಕ್ಕೇನ್ ಅರ್ಥ? ಅವ್ರು ನಮ್ ನಾವು ಅವ್ರಿಗೆ ಸಂಬಳ ಕೊಟ್ಟು ನಾವು ದುಡಿದ್ರೆ ಅವ್ರಿಗೂ ಸಂಬಳ ಇನ್ನೊಂದು
ನೀವು ಯಾರಾದರೂ ಬಂದು ನಮ್ಮ ದುಡ್ಡು ಕೇಳೋರು ಯಾರಾದರೂ ಬಂದು ಆಯ್ತು, ನೀವು ಬಂದ್ರೆ ಯಾರು ದಬ್ಬಲ್ಕಿ ಮಾಡೋರು ನಿಮ್ಗೆ ಯಾರಾದ್ರೂ ಬಂದಾಗ ನಿಮ್ಗೆ ಏನ್ ಆಗ್ಲಿ ಸಾಹೇಬ್ ಆಯ್ತು, ಇನ್ನೊಂದು ಬಂದ ನಿಮ್ಗೆ ಏನ್ ಆಡೋರು ಒಳಗಡೆ ಇಟ್ಕೊಳ್ಳಿ ವ್ಯಾಪಾರ ಮಾಡ್ಕೊಳ್ಳಿ. ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿಗಳು, ಮತ್ತಷ್ಟು ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.